ಏನಾಯಿತು ನಿನ್ನ ಪಂಥ? ಏಕೆ ಮೌನವಾಗಿ ನಿಂತಿರುವ ಸುಕನಿ? ಇಂದ್ಯಾ ದುರ್ಯೋಧನನು ಮಾಡಿದ ಮೋಸವನ್ನು ಮರೆತು ಬಿಟ್ಟೆಯಾ? ಶಕುನಿ, ಏಕೆ ಮೌನವಾಗಿ ನಿಂತಿರಬೇಕು? ನೀನು ಮಾಡಿದ ಪ್ರತಿನಿಧಿಯನ್ನು ಮರೆಯಬೇಡ. ಹೇಳು ಹೇಳು ಸಕನಿ, ಸಿಡಿದು ಹೇಳು. ಏನಿ ಸೌಬಲರಾಜ ಶಕುನಿಯ ಆಶ್ವಾಸನೆಗಳನ್ನು ಹಲ್ಲಗಳ ಏನಿ ಕುಕ್ಷಿ ಬಗೆವ ಕುಹಕ ಕಂಠದ ಕರ್ಕಶದ ಕೇಕೆ, ಏನಿ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೆ ಇತ್ತಿರುವ ಪ್ರಚಂಡ ಮಾರ್ಗದ ಪ್ರಳಯ ಅಖಂಡ ಭರತ ಖಂಡಕ್ಕೆ ಕುಹಕ ಕೂಟದ ಕುಕ್ಷಿಕತೆಯ ಪ್ರವೀಣ, ಮಾತ್ಸರ್ಯದ ಮಹಾನಿಪುಣ ಈ ಸೌಬಲರಾಜ ಶಕುನಿಯ ಮಗಳ ಸರಸ ಸಲ್ಲಾಪ. ದುರ್ಯೋಧನ ದುರ್ನೀತ ದುರ್ಜಾತ ದುರ್ಯೋಧನೇ ಕೇಳು. ಒಂದು ನಿರಾಪರಾಧಿಗಳು ಗಾಂಧಾರ ವಂಶೋದ್ಧಾರಕರು ನನ್ನ ಹತಭಾಗ್ಯ 99 ಮಂದಿ ಸಹೋದರರನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರ ಹಿಂಸೆಗಳನ್ನು ನೆನಪಿಸಿಕೊಂಡರೆ ಹಬ್ಬ. ಈಗಲೂ ನನ್ನ ಗುಂಡಿಗೆಯು ನಡುಗುತ್ತಿರುವುದು, ಕೈ ಕಾಲುಗಳೇ ಕೊಂಪಿಸುತ್ತಿರುವುದು, ಈ ನನ್ನ ರಕ್ತವೇ ಕುದಿಯುತ್ತಿರುವುದು. ದುರ್ಯೋಧನ ಕುದಿಯುತ್ತಿರುವುದು. ಅಂದು ನನ್ನ ಹತಭಾಗ್ಯರಾದ ನನ್ನ ಸಹೋದರರಿಗೆ ದಿನಕ್ಕೆ 1 ಹಿಡಿ ಅನ್ನ, 1 ಒಳಲೆ ನೀರನ್ನು ಕೊಡುತ್ತಿದ್ದೆ. ಆದರೆ ಅವರೆಲ್ಲರೂ ಅದೆಲ್ಲವನ್ನೂ ನನಗಿತ್ತು. ತಾವೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಗಿಯೇ ಹತರಾದರು. ದುರ್ಯೋಧನ ಒಬ್ಬೊಬ್ಬರಾಗಿಯೇ ಹತರಾದರು. ಆ ದಾರುಣ ದೃಶ್ಯವು ನನ್ನ ಸ್ತುತಿ ಪಡದಲ್ಲಿ ಹಚ್ಚಳಿಯದೆ ಉಳಿದು ನಿರಂತರ ಬಡಬಾಗ್ನಿ ಜ್ವಾಲೆಯಲ್ಲಿ ನೊಂದು ಬೆಂದು ಕೃಷಾಗಿದ್ದೇನೆ. ದುರ್ಯೋಧನ ಕೃಷಾಗಿದ್ದೇನೆ. ನನ್ನೀ ಶರೀರವನ್ನು ಹಣುವಾಗಿ ತುಂಡರಿಸಿದರು. ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷೆಗಳು ನನ್ನನ್ನು ನರಸಲು ಸಾಧ್ಯವಿಲ್ಲ. ದುರ್ಯೋಧನ, ನನ್ನನ್ನು ನರಸಲು ಸಾಧ್ಯವಿಲ್ಲ. ದುಷ್ಟ ದುರ್ವಿಧಿಯ ಹಟ್ಟ ಆಸದಿಂದ ದೃಢನಾಗಿ ಮೆರೆಯುತ್ತಿರುವ ದೃಢ ದುರ್ಯೋಧನೇ ಕೇಳು. ನಾನು ಸಹ ನಿನ್ನಂತೆಯೇ 99 ಮಂದಿ ಸಹೋದರನೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾಮಂತ ರಾಜರಿಂದ ಹೋಲೈಸಿಕೊಂಡು ರಾಜ್ಯಭಾರವನ್ನು ಮಾಡಬಹುದಾಗಿತ್ತು. ರಾಘವಾರ್ಥಾಂಡ, ಗಾಂಧಾರ ಕುಲಾಧೀಪ, ಗಾಂಧಾರ ವಿಶ್ವಯಾಗ, ಬಹುಬರಾಕ್ ಬಹುಬರಾಕ್ ಬಹುಬರಾಕ್. ಆದರೆ ನನ್ನ ಆಶಾಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರವಾಯಿತು. ದುರ್ಯೋಧನ, ಗಾಳಿ ಗೋಪುರವಾಯಿತು. ಆದರೂ ಚಿಂತೆ ಇಲ್ಲ, ಚಿಂತೆ ಇಲ್ಲ. ಅಂತೆಯೇ ನಿನ್ನೊಡನೆ ಸೇರಿ ಹಡಿಗಡಿಗೂ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆ, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು.
ನಿನ್ನಂತಹ ಆ? ನಿನ್ನಂತಹ ಮೋಸಗಾರನನ್ನು ಮೋಸದಿಂದಲೇ ನಾಶಪಡಿಸಬೇಕೆಂಬ ಹಿರಿಯರ ನಾಣ್ಣುಡಿಯಂತೆ ಹಡಿಗಡಿಗೂ ಹಡ್ಡಗಟ್ಟಿ ಅಡ್ಡದಾರಿಯಲ್ಲಿ ಹಸ್ತಿನಾವತಿ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಇರಿಸಿದನು. ಅಣ್ಣ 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 ಅಳಬೇಡಿರಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿರಿ. ಅಳಬೇಡಿರಯನ್ನ ಹತಭಾಗ್ಯ ಸಹೋದರರೇ, ಉಳಿದಿರುವೆನು ನಾನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಅಯ್ಯೋ ಸೋದರರೇ, ದುರುಳ ದುರ್ಯೋಧನ ಮಾಡಿದ ಮೋಸ, ಅಯ್ಯೋ ಸೋದರರೇ, ದುರುಳ ದುರ್ಯೋಧನ ಮಾಡಿದ ಮೋಸ, ಹೃದಯ ಸಂತಾಪದಿ ದಹಿಸುತ್ತಲಿರುವುದು, ಹೃದಯ ಸಂತಾಪದಿ ದಹಿಸುತ್ತಲಿರುವುದು. ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಅಯ್ಯೋ ಸಹೋದರರೇ, ಕೆರಳಿಸಿ ಪಾಂಡವರ ಕೌರವ ಯೋಧರ ಗೌರವ, ಕೆರಳಿಸಿ ಪಾಂಡವರ ಕೌರವ ಯೋಧರ ಕಳಬರವನು ನಾ ರಣದಿ ಚೆಲ್ಲಿಸುವೆನು, ಕಳಬರವನು ನಾ ರಣದಿ ಚೆಲ್ಲಿಸುವೆನು. ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಸಾಧಿಸಿ ಸಮಯವ ಶತ್ರು ದುರ್ಯೋಧನನ
ದುರ್ಯೋಧನ ಸಾಧಿಸಿ ಸಮಯವ ಶತ್ರು ದುರ್ಯೋಧನನ ತೊಡೆಯನು ಮುರಿಸದೆ ಬಿಡುವೆನೆ ರಣದೊಳು ತೊಡೆಯನು ಮುರಿಸದೆ ಬಿಡುವೆನೆ ರಣದೊಳು ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ ಉಳಿದಿರುವೆನು ನಾನು ನಿಮಗಾಗಿ ನಿಮ್ಮ ಹಿತಕ್ಕಾಗಿ. ಅಯ್ಯೋ ಸಹೋದರರೇ, ಹಳಬೇಡಿರಿ ಹಳಬೇಡಿರಿ. ದುರ್ಯೋಧನನ 99 ಸಹೋದರರಿಂದ ದುರ್ಯೋಧನನ 99 ಮಂದಿ ಸಹೋದರರ ಚಿನ್ನ ಮುಂಡಗಳಿಂದ ನರಕದಲ್ಲಿ ನಿಮಗೆ ನಿರಾಂಜನ ಮಾಡಿಸುವೆನು. ದುರ್ಯೋಧನ, ನರಕದ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರದಲ್ಲಿ ಈ ಶಕುನಿಂದ ಉಂಟಾಗುವ ಹಿಂಸೆಯು ಅತಿ ಭಯಾನಕವಾಗಿರುತ್ತ ಅಧಿಕಾರದ ಮದದಿಂದ ಬೆರೆತಿರುವ ದುರ್ಯೋಧನ, ನೆಷ್ಟು ದಿನವೋ ನಿನ್ನ ಅಧಿಕಾರವಂತೆ ಅಧಿಕಾರ ನನ್ನದೆಂದು ಹಿಗ್ಗಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಅಧಿಕಾರ ನನ್ನದೆಂದು ಹಿಗ್ಗಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ಪಾಪಿ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅತಿಯಾಸೆ ತುಂಬಿ ಹೋದು ನಿನ್ನ ಮನದಲ್ಲಿ ಕೌರವ, ಅತಿಯಾಸೆ ತುಂಬಿ ಹೋದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ ಕೌರವ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ತರೆಯಾಳೋ ಆಸೆಯುವುದು ನಿನ್ನ ಮನದಲ್ಲಿ ಕೌರವ, ತರೆಯಾಳೋ ಆಸೆಯುವುದು ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚಯುವುದು ನನ್ನ ಮನದಲ್ಲಿ. ಇದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ ಗೌರವ, ಇದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನು ತಪ್ಪ, ಆ ಬ್ರಹ್ಮನು ತಪ್ಪ. ಅಧಿಕಾರ ನನ್ನದೆಂದು ಹಿಗ್ಗಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ. ಪಾರ್ಥನೋ ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು. ಅಯ್ಯೋ ಕರ್ಣ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು. ಸಿಡಿದೆದ್ದು ನಿಲ್ಲುವನು ಭೀಮಸೇನನು. ಸಿಡಿದೆದ್ದು ನಿಲ್ಲುವನು ಭೀಮಸೇನನು. ತನ್ನ ಗದೆಯಿಂದ ನಿನ್ನ ತೊಡೆಯ ತುಟ್ಟಿ ಕೆಡುವನು. ಇದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ. ಇದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನು ತಪ್ಪ, ಆ ಬ್ರಹ್ಮನು ತಪ್ಪ.
ಅಧಿಕಾರ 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 ನನ್ನದೆಂದು ಹೆಚ್ಚಿ ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ನೀತ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ಪಾಪಿ ನಾನು ನೋಡುವೆ ತಾಯಿಯ ಕಣ್ಣಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ಬಂದು ಒಂದು ನಿಟ್ಟುಸಿರು ಬಿಡುವಂತೆ ಮಾಡಿ ನರಕದ ಮಾರ್ಗವನ್ನು ಹಿಡಿಸುವೆನು ನರಕದ ಮಾರ್ಗವನ್ನು ಹಿಡಿಸುವೆನು ಯಾರಿಗೆ ಮಾವ ನರಕದ ಮಾರ್ಗ? ನಿನಗೆ ಗೌರವೇಶ್ವರ ನಿನ್ನ ಪರಮವೀರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ತಮ್ಮ ಆಗಮನವಾಯಿತು. ಹೇಳು ಮಾವ, ನಾನು ಮಾಡಿದ್ದು ಯುಕ್ತವೇ? ಚಿಂತೆಗೆ ಗುರುರಾಜ. ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಸಮಾಚಾರವನ್ನು ತಂದನಂದರೆ ಗೌರವೇಶ್ವರ. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಏ ದುರ್ಯೋಧನ ಅಸಹಾಯ ಸೂರನು ತನ್ನೆರಡು ತಾಲ್ಪಳಗಳಿಂದ ಇಡೀ ಪಾಂಡವ ಸಮಸ್ತ ಸೈನ್ಯವನ್ನೇ ಅಡಗಿಸಬಲ್ಲ ನಾತಿಹಿಂಸೆ ಸ್ವಯೋತಕಲ ಇದು ಉಚಿತವೇ ಶಕುನಿ. ಅಂದು ದ್ವಾರಕ್ಕೆ ಹೋಗಿದ್ದಾಗ ಎಂಥವೋ ಅಧರ್ಮವೆಂದು ಕೃಷ್ಣನು ಅನೇಕ ವಿಧವಾಗಿ ಹೇಳಿದನು. ಅಭಿಮಾನದಿಂದ ನಾನು ಅವನ ಮಾತನ್ನು ನಿರಾಕರಿಸಿದನು ಮಾವ. ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು ಗೌರವೇಶ್ವರ. ಅವನ ಮಾತು ಪರಿಯಾಗ್ರವಲ್ಲ ಬಿಡು ಗೌರವೇಶ್ವರ. ದ್ರೋಹಿಗಳ ಪದೋಮರೆ ದುರಾತ್ಮರಾದ ದ್ರೋಹಿಗಳ ಪುಂಡರನ್ನು ಭೇದಿಸಿ ತಳದಿ ಜಯಿಸಿ ಬರುವರ ಪುಂಡರನ್ನು ಭೇದಿಸಿ ತಳದಿ ಜಯಿಸಿ ಬರುವರ ಮೊದಲು ಕೃಷ್ಣನು ಅಸ್ಥಿರಾತಿಗೆ ಬಂದಿರೋನು. ನಾಳಿನ ಪ್ರಾತಃ ಕಾಲ ರಾಜಸಭೆಯಲ್ಲಿ ಶಾಂತಿ ಸಂಧಾನ ಮಾಡುವಂತೆ. ಏನು ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನೇ? ಹೋಗು ತಮ್ಮ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಆಗ್ರಜ ಹೋದ್ರ ಆ ದರ್ಪಿತ ಗೋಪಾಲಕನು ನಮ್ಮ ಸತ್ಕಾರವನ್ನು ಗ್ರಹಿಸುವುದಿಲ್ಲ. ಆಗಲೇ ರಾಜಪ್ರಸಾದವನ್ನು ದಾಟಿ ದರಿದ್ರ ವಿದರನ ಮನೆಯನ್ನು ಆಶ್ರಯಿಸುವಂತೆ ಅವನು ಎಷ್ಟೊಂದು ಹೇಳಲಿ ಗೃಜ. ಇದು ಅವ ಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತರ ಪರಾಧೀನ ಅಲ್ಲದೆ ವಿದರನಂತಹ ಭಕ್ತರು ಆತನಿಗೆ ಮತ್ಯಾರ್ಯರು. ಈ ದಿನ ವಿದರನ ಸತ್ಕಾರ್ಯವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಚಿಂತಿಸಬೇಡ, ಹೋಗು ತಮ್ಮ. ಅಗ್ರಜ ಕಳ್ಳ ಕೃಷ್ಣನಿಗೆ ಸತ್ಕಾರ. ಕಡಕ್ಕಾಡಿನಲ್ಲಿ ಹೇಳಿ ಪಾಂಡವರು ನಿಲ್ಲುವರೆ ಕಡಕ್ಕಾಡಿನಲ್ಲಿ ಹೇಳಿ ಪಾಂಡವರು ಗೆಲ್ಲುವರೆ ಭೀಮನ ಮದವನ್ನು ಬರೀ ಭೀಮನ ಮದವನ್ನು
ನನಗೊಪ್ಪದು ನನಗೊಪ್ಪದಲ್ಲ. ನೋಡಿದೆಯಾ ಮಾವ ನನ್ನ ತಮ್ಮನ ಕ್ರೋಧಾಗ್ನಿಯ ಸ್ವರೂಪವನ್ನ? ಮದಗಳೆಗಳಷ್ಟೇ ಇದ್ದರೂ ಈ ಸಿಂಹಕ್ಕೆ ಸರಿಸಾಟಿಯಾಗಬಲ್ಲವೇ? ಈಗೇನು ಮಾಡುವುದು ಮಾವ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲಿ ಅಥವಾ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಕೌರವೇಶ್ವರ. ಹಾಗಿದ್ದರೆ ಈ ಸಾರ್ವಭೌಮನ ವೈಭೋಗವನ್ನು ತೃಣೀಕರಿಸಿ ಆ ದಾಸಿ ಪುತ್ರನ ಮುರುಕು ಜೋಪಡಿಯನ್ನು ಆಶಿಸುತ್ತಿದ್ದಾನೆ. ಪ್ರಾರಂಭದಲ್ಲಿ ಸಹಿಸಲಾಗದ ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ನೀನು ಅಪಮಾನಗಳನ್ನು ಹೇಗೆ ತಾನೇ ಸಹಿಸುವೆ ದುರ್ಯೋಧನ? ಕೃಷ್ಣನಲ್ಲಿ ಇಷ್ಟೊಂದು ದ್ವೇಷವೇಕೆ ಮಾವ? ಆತನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲನ ಮಾಡೋದಕ್ಕೆಂದೇ ಅವತರಿಸಿರುವನು. ಯಾರು ಅವನ ಭಕ್ತಿ ವೈರಾಗ್ಯಕ್ಕೆ ಮರುಳಾಗಿ ಭಗವಂತನ ಅವತಾರವೆಂದು ಪೂಜಿಸುವರೋ ಅಂಥವರನ್ನೇ ಸನ್ಮಾನಿಸುವನು. ಕಂಸ, ಜರಾಸಂಧ, ಶಿಶುಪಾಲಾದಿಗಳು ನಿನಗೆ ಎಂಥ ಮಿತ್ರರಾಗಿದ್ದರು ಕೌರವೇಶ್ವರ. ಆಲಾಪ್ತರಾಗಿದ್ದರು. ಕಾರಣವಿಲ್ಲದೆ ಅವರೆಲ್ಲರನ್ನೂ ಸಂಹರಿಸಿದನು. ಕಂಸನನ್ನು ಹೊದಿಸಿ ಅರಳು ಮರಳು ಮುದುಕನಾದ ಉಗ್ರಸೇನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕೂರಿಸಿ ಸಹೋದರರನ್ನು ಸುರಪಾನ ಪ್ರಮತ್ತರನ್ನಾಗಿ ಮಾಡಿ ರಾಜ್ಯಲಕ್ಷ್ಮಿಯನ್ನು ಕೈವಶ ಮಾಡಿಕೊಂಡವನಿಗೆ ಇಂಥವನಿಗೆ ಮನ್ನಣೆ ಕೌರವೇಶ್ವರ. ಹಾಗಾದರೆ ನನ್ನನ್ನು ದ್ವಾರಕ್ಕೆ ಏಕೆ ಕಳಿಸಿದೆ ಮಾವ? ಆ ನಂದ ಗೋಪಾಲಕನ ಮನೆ ಬಾಗಿಲು ಕುಳಿತು ಸೈನ್ಯದ ಸಹಾಯ ಬೇಡುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯ. ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ. ಏನೋ ಉದ್ದೇಶ? ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ? ಕೃಷ್ಣನಿಗಿಂತ ಅವನ ವಿಜಯೋನ್ನತ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು ಕೌರವೇಶ್ವರ. ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವರಿಸಿದ್ದರೆ ಕೃಷ್ಣ, ನನಗೆ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಬೇಕೆಂದು ನಿಸ್ಸಂಕೋಚವಾಗಿ ಹೇಳಬೇಕಾಗಿತ್ತ. ಆದರೆ ಆ ಅರ್ಜುನನು ನಿನ್ನನ್ನು ಆ ಸಂಕಷ್ಟದಿಂದ ಪಾರು ಮಾಡಿದನಲ್ಲವೇ? ಕೃಷ್ಣನು ನೀನು ಹೇಳುವಂತೆ ವಂಚಕನೇ ಇರಬಹುದು ಮಾವ, ಆದರೆ ಆತನ ಮೇಲಿನ ದ್ವೇಷದಿಂದ ಪಾಂಡವರನ್ನು ಮಿಂಚಿಸಬೇಕಾಗುವುದಲ್ಲ. ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು ಕೌರವೇಶ್ವರ. ಅವರೆಲ್ಲರೂ ಆತನ ಆಜ್ಞಾಧಾರಕರು. ಪಾಂಡವರಿಗೆ ಆಶ್ರಯವನ್ನು ಕೊಟ್ಟಿದ್ದೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ. ಆಗಲ್ಲವಯ್ಯ. ಪಗಡೆ ಹಾಡದಲ್ಲಿ ಸೋತಾಗಲೇ ರಾಜ್ಯದ ಮೇಲಿದ್ದ ಹಕ್ಕು ನಷ್ಟವಾಯಿತು. ಪುನಃ ಅವರದನ್ನು ಹೊಂದುವುದೆಂದರೇನು? ಕ್ಷತ್ರಿಯ ವೀರನಿಂದ ಹನುಮುಕ್ತಳಾದ ಗುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಜಲಿಡುವುದು ನಿನಗೆ ಉಚಿತವಲ್ಲ ಕೌರವೇಶ್ವರ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸಿದರೆ ರಣಕ್ಷೇತ್ರದಲ್ಲಿ ಸಣಿಸಿ ವಿಜಯಲಕ್ಷ್ಮಿಯನ್ನು ಕೈಡಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನ್ಯವೃತ್ತಿ ಏಕೆ? ದೇಹಿ ದೇಹಿ ದೇಹಿ. ಸರಿಯಾಗಿ ಹೇಳಿದೆ ಸೌಬರ ರಾಜ. ಯುದ್ಧದ ಹೊರತಾಗಿ ಪಾಂಡವರಿಗೆ ಒಂದು ಸೂಜಿ ಮನಸ್ಸು ಜಾವವನ್ನು ಕೊಡಲಿಲ್ಲ. ಅಷ್ಟೇ ಅಲ್ಲ ಕೌರವೇಶ್ವರ, ಸಂಧಿಯ ನೆಪದಿಂದ ಭಾರಿ ಭೌರಿಗೂ ಪ್ರತಿಷ್ಠೆಯನ್ನು ಮೆರೆಯುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತ ಮಾಡಲೇಬೇಕು. ಆ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು ಕೌರವೇಶ್ವರ. ಅದೇನು ಮಾವ ನಿನ್ನ ಸಲಹೆ? ನನ್ನ ಸಲಹೆ ಸಮಯ ಬಂದಾಗ ತಿಳಿಸುವೆನು. ಆಗಲಿ ಮಾವ, ನಿನ್ನ ಸಲಹೆ ಹೊರತು ನಾನು ಮತ್ತೆ ಯಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ, ವೇಳೆ ಆಯ್ತು, ರಾಜ್ಯಸಭೆಗೆ ಓಡೋಣ. ನಡೆ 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 ಗುರುಕುಲದ ರಣಕಲಿ. ಭೂ ನೀಚ ಕುಲಘಾತಕ. ನಡೆ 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 ಕುರುಕುಲದ ರಣಕಲಿ. ನೀನಾಗುವೆ ರಣರಂಗದಲ್ಲಿ ನರಬಲಿ.
ಬೋರ್ಗರ ಬಿರುಗಾಳಿಗೆ ಸೇರಿನ ಕಾರು ಮಾಡುವನು ಬಿಸಿ ಏಷಾಗ್ನಿಯೇ ಮಿಂಚಿನಂತೆ ಪ್ರಜ್ವಲಿಸಿ ಗುಡುಗು ಸಿಡಿದುಗಳೇ ತರಬಿರುವಂತೆ ಮಾಡಿ ನಿನ್ನೀ ಕುರು ಸಾಮ್ರಾಜ್ಯವು ಈ ಶಕುನಿಯ ಕೃತ್ರಿಮ ವಿಷದ ಮಳೆಗೆ ಸ್ವಚ್ಛವಾಗಲಿಲ್ಲ. ಆಗ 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 ಈ ಶಕುನಿಗೆ ಪರಮಾನಂದ ಆನಂದ. ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ. ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ. ಸೇಡಿನ ಸರ್ಪದ ಹೆಡಮೆಟ್ಟಿ ಸರಸವನಾಡಲು ಬಯಸುವೆಯ ಸೇಡಿನ ಸರ್ಪದ ಹೆಡಮೆಟ್ಟಿ ಸರಸವನಾಡಲು ಬಯಸುವೆಯ ನಿನ್ನ ವಿನಾಶಕ್ಕೆ ನಾಂದಿಯ ಹೂದಿ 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 ನಿನ್ನ ವಿನಾಶಕ್ಕೆ ನಾಂದಿಯ ಹೂದಿ ಆನಂದವನ್ನು ಹೊಂದುವೆ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ. ಕುರುಕ್ಷೇತ್ರದ ಸಂಗ್ರಾಮ ಕುರುಕುಲ ವಂಶವೇ ನಿರ್ನಾಮ ಕುರುಕ್ಷೇತ್ರದ ಸಂಗ್ರಾಮ ಕುರುಕುಲ ವಂಶವೇ ನಿರ್ನಾಮ. ಪಾಂಡವರಿಗೆ ಜಯವೋ ಕೌರವರಿಗೆ ಅಪಜಯವೋ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ.
ಬಮೆ ರಮಣ ಬಮೆ ರಮಣ ಶ್ಯಾಮಲ ಕಾಯೋ ಕೃಷ್ಣ ಬಮೆ ರಮಣ ಬಮೆ ರಮಣ ಬಮೆ ರಮಣ ಶ್ಯಾಮಲ ಕಾಯೋ ಕೃಷ್ಣ ಬಮೆ ರಮಣ ಮೌನೀಂದ್ರನುತ ನಾಮ ಸಂಪೂರ್ಣ ಕಾಮ ಮೌನೀಂದ್ರನುತ ನಾಮ ಸಂಪೂರ್ಣ ಕಾಮ ನಿಗುಸುತ್ತ ಭೀಮ ಶ್ರೀ ರಘುರಾಮ ನಿಗಿಸುತ್ತ ಭೀಮ ಶ್ರೀ ರಘುರಾಮ ಬಮೆ ರಮಣ ಬಮೆ ರಮಣ ಶ್ಯಾಮಲ ಕಾಯೋ ಕೃಷ್ಣ ಬಮೆ ರಮಣ ನಾನು ಮಾಡಿದ ಕರ್ಮ ಫಲವು ವಿಶೇಷವಾಗಿರುವುದು. ಎಂದಿಗೆ ಪರಮ ಪುರುಷನು ತನ್ನ ಅಭಯಾಸ್ತವನ್ನು ನನ್ನ ಮಸ್ತಕದ ಮೇಲಿರಿಸುವನು. ಯಾವ ಮಹಿಮಾ ಪುರುಷನನ್ನು ನೋಡಲು ಯೋಗಿಗಳು ಹಗಲಿರಲು ತಪಸ್ಸನ್ನು ಆಚರಿಸಿ ಬಳಲುತ್ತಿರುವರು. ಯಾವ ಆತನ ಮಂಗಳ ಸ್ವರೂಪವು ಅನವರತವೂ ನನ್ನ ಹೃದಯದಲ್ಲಿ ನೆಲೆಗೊಂಡಿರುವುದು. ಯಾವ ಆತನು ಸಕಲ ಜೀವಿಗಳಿಗೆ ಆಧಾರನು, ಸಮಸ್ತ ಕರ್ತನು, ಸರ್ವಜ್ಞನು, ಸರ್ವವ್ಯಾಪಿಯಾದ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನ ಬಳಿಗೆ ಹೋಗುತ್ತಿರುವಾಗ ಈ ದಿನನಾದನ ನಾನು ಜ್ಞಾಪಿಸಿಕೊಳ್ಳುವನೇ. ಪರಮಾತ್ಮ, ನಿಮ್ಮ ದರ್ಶನ ಭಾಗ್ಯ ಪಡೆಯ ತನಕ ಈ ಕ್ಷೀರಪಾನದಿಂದಲೇ ನನ್ನ ಪ್ರಾಣವನ್ನು ಧರಿಸಿಕೊಂಡಿರುವೆನು. ಕೃಷ್ಣಾರ್ಪಣ ನಮಸ್ತು. ಪರಮಾತ್ಮ, ಎಲ್ಲಿರುವೆ ದೇವ? ಪರಮಾತ್ಮ, ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತನ ಮೊರೆ ಆಲಿಸಿ ಸೌರಿ. ಮೊರೆ ಕೇಳಿ ನೀ ಬಾರೆಯ ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತನ ಮೊರೆ ಆಲಿಸಿ ಸೌರಿ. ಮೊರೆ ಕೇಳಿ ನೀ ಬಾರೆಯ ಗುಣಶೀಲ ವಸುದೇವ ಪಾಲ. ವರಗುಣಶೀಲ ವಸುದೇವ ಪಾಲ, ಬಣ್ಣಿಸಲಹುದೇ ನಿನ್ನಯ ಲೀಲಾ. ಬಣ್ಣಿಸಲಹುದೇ ನಿನ್ನಯ ಲೀಲಾ, ನೀರಜಲೋಚನ ದರ್ಶನ ತಾರ. ನೀರಜಲೋಚನ ದರ್ಶನ ತಾರ, ಮೊರೆ ಕೇಳಿ ನೀ ಬಾರಿಯ ಮುರಾರಿ, ಭಕ್ತನ ಮೊರೆ ಆಲಿಸಿ ಸೌರಿ. ಮೊರೆ ಕೇಳಿ
ಭಕ್ತ ಶಿರೋಮಣಿ. ಪರಮಾತ್ಮ, ಬಂದಯ್ಯ ಪರಮಾತ್ಮ, ಈ ದಿನನ ಮೇಲೆ ದಯ ತೋರಿ ಇಂದಿಗೆ ದರ್ಶನವಿತ್ತಯ್ಯ ಪರಮಾತ್ಮ. ತಮ್ಮ ಪಾದಧೂಳಿಂದ ನನ್ನ ಕುಟಿರವು ಪವಿತ್ರವಾಯಿತು ಪರಮಾತ್ಮ. ವಿದುರ, ಪ್ರಥಮ ವಂದನವಯ್ಯ ಪರಮ ಪುರುಷ, ದಶವಂದನವಯ್ಯ ದಶರಥ ರಾಮನಂ ಪೋಲ್ವ, ಶತವಂದನವಯ್ಯ ಶತಪಾತ್ರ ದಳನೇತ್ರ ಕೃಷ್ಣ, ಶಾಸ್ತ್ರವಂದನವಯ್ಯ ಸರಸಿಜಾಕ್ಷ, ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ, ಕೋಟಿ ವಂದನವಯ್ಯ ಕೋವಿದಯ ರಸ ಕೃಷ್ಣ, ಮುಕ್ಕೋಟಿ ವಂದನವಯ್ಯ ಮುಚುಕುಂದ ವರದ, ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ ಕೃಷ್ಣ. ಪರಮಾತ್ಮ, ವಿದುರ, ಬೆಳಗಿದೆಯ ಮನ ಮಂದಿರದಿ, ಪರಮಾತ್ಮ ವಿದುರ, ಬೆಳಗಿದೆಯ ಮನ ಮಂದಿರದಿ, ಹರಿಸಿದೆಯ ಅಂಧಕಾರವ ಮನದಿ, ಬೆಳಗಿದೆಯ ಮನ ಮಂದಿರದಿ, ಪಾಲ ಕಡಲೊಳು ಲೀಲೆಯಿಂದಾಡಿದ ಲೋಲ ಲೋಚನ ಬಂದೆಯ ಪರಮಾತ್ಮ. ವಿದುರ, ಪಾಲ ಕಡಲೊಳು ಲೀಲೆಯಿಂದಾಡಿದ ಲೋಲ ಲೋಚನ ಬಂದೆಯ, ಕಡುಸಿಲೆಯಾದ ಈ ಜಡನ ಕಡೆದು ಅರಿಯೇ, ಕಡುಸಿಲೆಯಾದ ಈ ಜಡನ ಕಡೆದು ಅರಿಯೇ, ಭವ್ಯ ಮೂರ್ತಿಯ ಮಾಡಿದಯ, ತರಳ ಮೊರೆ ಕೇಳಿ ದುರುಳಂಗಿನನ್ನು ತರಳನ್ನು ಕೊರಳಲ್ಲಿ ಧರಿಸಿದಯ, ತರಳ ಮೊರೆ ಕೇಳಿ ದುರುಳಂಗಿನನ್ನು ತರಳನ್ನು ಕೊರಳಲ್ಲಿ ಧರಿಸಿದಯ, ಕರಿಯ ಮೊರೆ ಕೇಳಿ ಹರಿಯುತ್ತಾ ಬಂದು ಮಕರಿಯ ಸರಿಯನ್ನು ಬಿಡಿಸಿದಯ, ಕರಿಯ ಮೊರೆ ಕೇಳಿ ಹರಿಯುತ್ತಾ ಬಂದು ಮಕರಿಯ ಸರಿಯನ್ನು ಬಿಡಿಸಿದಯ, ಹರಿಯನಂತ ಗುಣ ರೂಪವೇ ನಿನ್ನ, ಹರಿಯನಂತ ಗುಣ ರೂಪವೇ ನಿನ್ನ ಚರಣವನ್ನು ಅನುದಿನತೆ ಭಜಿಸುವೆನು. ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಪರಮಾತ್ಮ, ವಿದುರ, ನಿನ್ನ ಕೊಂಡಾಟವೂ ಆಗಿರಲಿ. ನಾನು ಮಾರ್ಗಾಯಸದಿಂದ ಬಹಳ ಬಳಲಿ ಬಂದಿರುವೆನು. ಏನಾದರೂ ಆಹಾರವಿದ್ದರೆ ಕೊಡುವಿದುರಾ? ಪರಮಾತ್ಮ, ಸಕಲ ಚರಾಚರ ಪ್ರಪಂಚವನ್ನು ಪಾಲಿಸುತ್ತಿರೋ ತಮಗೆ ತಮ್ಮ ಅಣುಸ್ವರೂಪಿಯ ದಾನವನ್ನು ಏನು ಕೊಡಬಲ್ಲೆ ದೇವ? ವಿದುರ, ನಾನೇನು ಕಾರ್ಯಾರ್ಥವಾಗಿ ಆ ದುರ್ಯೋಧನ ಬಳಿಗೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಸವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಯವರೆಗೂ ಸೆಳೆದು ತಂದಿರುವುದು. ನೀನೇನು ಸಾಮಾನ್ಯನೇ? ಪರಮಾತ್ಮ, ವಿದುರ, ಪಡವಿಯಳ್ ಭಕ್ತ ಶಿರೋಮಣಿ ನೀ. ವಿದುರ, ಪಡವಿಯಳ್ ಭಕ್ತ ಶಿರೋಮಣಿ ನೀ, ಬಲ್ಲೆ ನಿನ್ನಯ ಮನವ. ವಿದುರ, ಬಲ್ಲೆ ನಿನ್ನಯ ಮನವ. ವಿದುರ, ಭಕ್ತಿಯ ಪಾಸದಿ ಚಿತ್ತವನ್ನೊಲಿಸಿದೆ. ವಿದುರ, ಭಕ್ತಿಯ ಪಾಸದಿ ಚಿತ್ತವನ್ನೊಲಿಸಿದೆ. ಯತ ಪೋದರು ಮನ ಇತ್ತಲೆ ಬರುವುದು. ವಿದುರ, ಯತ ಪೋದರು ಮನ ಇತ್ತಲೆ ಬರುವುದು. ಬಲ್ಲೆ ನಿನ್ನಯ ಮನವ. ವಿದುರ,
ಮತ್ತೆ ಸುಯೋಧನ ಸತ್ತನೆಂದೆನಿಸಿದ ಮತ್ತೆ ಸುಯೋಧನ ಭಕ್ತನೇ ನಿನಗಿಂತ ಒತ್ತು ಮರಿರುವರೆ ಭಕ್ತನೇ ನಿನಗಿಂತ ಒತ್ತು ಮರಿರುವರೆ ಬಲ್ಲೆ ನಿನ್ನಯ ಮನವ ವಿದುರ ಬಲ್ಲೆ ನಿನ್ನಯ ಮನವ ವಿದುರ ಪರಮಾತ್ಮ ಸತತವೂ ನನ್ನನ್ನೇ ಧ್ಯಾನ ಮಾಡುತ್ತಾ ಪ್ರಪಂಚದ ಭೋಗದ ವಸ್ತುಗಳನ್ನು ತ್ಯಾಗ ಮಾಡಿ ಗೋಮಾತೆ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನರಿಯೇನೆ. ಅದು ಹಾಗೆ ರೀ, ನಾನು ಮಾರ್ಗಾಯಸದಿಂದ ಬಹಳ ಬಳಲಿ ಬಂದಿರುವನು. ಏನಾದರೂ ಆಹಾರವಿದ್ದರೆ ಕೊಡುವುದಿರಾ? ಪರಮಾತ್ಮ, ನನ್ನಲ್ಲಿ ಗೋಮಾತೆ ಕ್ಷೀರವಲ್ಲದೆ ಮತ್ತೇನಿಲ್ಲ ದೇವ. ಏನು ಕ್ಷೀರವೇ? ನನಗೆ ಅತ್ಯಂತ ಪ್ರಿಯವಾದ ಆಹಾರವೆಂದರೆ ಕ್ಷೀರವಲ್ಲವೇ? ಹಿಂದೆ ಕುಚಲನ್ನು ಬಹುಭಕ್ತಿಯಿಂದ ತಂದಿದಂಥ ಅವಲಕ್ಕಿಯ ಸಾರವು ಈಗಲೂ ಸವಿದಂತಿದೆ. ಈಗ ನಿನ್ನಲ್ಲಿರುವ ಕ್ಷೀರವು ಅವೆಲ್ಲಕ್ಕಿಂತಲೂ ಅತ್ಯಮೂಲ್ಯವಾದದ್ದು. ಎಲ್ಲಿ? ಅದನ್ನೇ ತೆಗೆದುಕೊಂಡು ಬಾ. ಪರಮಾತ್ಮ, ಏನೆಂದು ಹೇಳಲಿ? ಪರಮಾತ್ಮ, ಈಗ ತಾನೇ ಇದ್ದಂಥ ಕ್ಷೀರವನ್ನು ತಮಗರ್ಪಿಸಿ ನಾನೇ ಪಾನ ಮಾಡಿದೆನಲ್ಲ ದೇವ. ವಿದುರ, ನನಗೆ ಅರ್ಪಿತವಾದ ಮೇಲೆ ಆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಶೇಷ ಉಳಿದಿರಬೇಕಲ್ಲವೇ? ಪರಮಾತ್ಮ, ಏನೆಂದು ಹೇಳಲಿ? ಏಕೆ ವಿದುರ, ಏನಾಯಿತು? ಪರಮಾತ್ಮ, ಈಗ ತಾನೇ ಇದ್ದಂಥ ಕ್ಷೀರವನ್ನು ತಮಗರ್ಪಿಸಿ ನಾನೇ ಪಾನ ಮಾಡಿದೆನಲ್ಲ. ವಿದುರ, ಆ ಪಾತ್ರೆ ನನಗೆ ಅರ್ಪಿತವಾದ ಮೇಲೆ ಆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಶೇಷ ಉಳಿದಿರಬೇಕಲ್ಲವೇ? ಪರಮಾತ್ಮ, ಎಲ್ಲಿ? ಅದನ್ನೇ ತೆಗೆದುಕೊಂಡು ಬಾ. ಪರಮಾತ್ಮ, ಇದು ಸ್ವೀಕರಿಸಿ. ನೋಡಿದೆಯಾ ವಿದುರ, ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳ್ತಿರುವೆಯಲ್ಲ? ಪರಮಾತ್ಮ, ಅದರಿಂದ ತಮ್ಮ ತುದಿ ನಾಲಿಗೆ ಸಹ ನೆನೆಯುವುದಿಲ್ಲ ದೇವ. ವಿದುರ, ನಿನ್ನ ಮನದಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ತುಂಬಿಟ್ಟುಕೊಂಡು ನಿನ್ನ ಮನೆಯಲ್ಲಿ ಕ್ಷೀರವಿಲ್ಲ ಎಂದು ಹೇಳುತ್ತಿರುವೆಯಲ್ಲ? ಅದು ಅಲ್ಲಿ ನೋಡು. ಪರಮಾತ್ಮ, ಧನ್ಯನಾದೆನು ದೇವ, ಧನ್ಯನಾದೆನು. ಪರಮಾತ್ಮ, ವಿದುರ, ಕಂಡೆ ಹರಿಯ ಕಂಡೆ ದೇವಾದಿ ದೇವನ ಧನುಜಾರ ವಂದಿತ ಧರಣೀಶನ ದಿವ್ಯ ಚರಣ ಕಮಲ ಯುಗವ ಕಂಡೆ ಹರಿಯ ಕಂಡೆ. ಕೋಟಿ ಕರಿ ರಾಜವರದನ ಕೋಟಿ ಕರಿ ರಾಜವರದನ ಪಾಪನಾಶ ಪರಿಪಾಲಕನ ಕೋಟಿ ಸೂರ್ಯ ಪ್ರಕಾಶದಿ ಒಳೆವ ಕೋಟಿ ಸೂರ್ಯ ಪ್ರಕಾಶದಿ ಒಳೆವ ಕೋಮಲಂಗ ಹರಿಯ ಶ್ಯಾಮಲಂಗ ಕಿರಿಯ ಪ್ರೇಮವ ಹೃದಯ ಕಂಡೆ ಹರಿಯ ಕಂಡೆ ದೇವಾದಿ ದೇವನ ಧನುಜಾರ ಒಂದು ಕರಣೀಶನ ದಿವ್ಯ ಕರ್ಣ ಕಮಲ ಯುಗವ ಕಂಡೆ ಹರಿಯ ಕಂಡೆ. ಪರಮಾತ್ಮ, ಕ್ಷೀರಸಾಗರ ಸಾಯನಾದ ನೀನು ನನ್ನನ್ನು ಕೃತಾರ್ಥನಾಗಿ ಮಾಡಿದಿ. ನಿಮ್ಮನ್ನು ಮಗನಾಗಿ ಪಡೆದ ಆ ವಸುದೇವ ದೇವಿಗೆ ಧನ್ಯರು. ವಿದುರ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನ ಬಳಿಗೆ ಹೋಗುತ್ತಿರುವೆನು. ಪರಮಾತ್ಮ, ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸಿದೆ. ನಿನ್ನ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು. ಆ ಪಾಂಡವರ ರಕ್ಷೆಯ ಭಾರ ತಮ್ಮದಾಗಿರಲಿ. ವಿದುರ, ನನ್ನ ಸೋದರತೆಯಾದ ಕುಂತಿದೇವಿಯೊಡನೆ ಅತಿ ರಹಸ್ಯವಾದ ವಿಚಾರವನ್ನು ಮಾತನಾಡಿಕೊಂಡು ಆ ದುರ್ಯೋಧನ ಸಭೆಗೆ ಹೋಗುತ್ತಿರುವನು. ನೀನು ಅಲ್ಲಿಗೆ ಬಾ. ಅಲ್ಲಿ ಒಂದು ವಿಚಿತ್ರವಾದ ಪ್ರಸಂಗವೂ ನಡೆಯುವುದು. ಆಗಬಹುದು ಪರಮಾತ್ಮ, ನೋಡುವೆಂತೆ. ಆಗಬಹುದು ಪರಮಾತ್ಮ. ವಿದುರ, ಮರೆತಿದ್ದೆನು. ಬರುವಾಗ ಸುಯೋಧನಸನ್ನು ತೆಗೆದುಕೊಂಡು ಬಾ. ತಮ್ಮ ಇಚ್ಛೆಯಿಂದಾಗಲಿ ಪರಮಾತ್ಮ.